ಕಡಲೆ ಹಿಟ್ಟು, ಸಕ್ಕರೆ, ತುಪ್ಪ, ಯೆಲ್ಲೋ ಫುಡ್ ಕಲರ್, ಕಲ್ಲಂಗಡಿ ಹಣ್ಣಿನ ಬೀಜ, ಪೈಪಿಂಗ್ ಬ್ಯಾಗ್ ಆರ್ ಮಿಲ್ಕ್ ಬ್ಯಾಗ್. 1 ಕಪ್ ಕಡಲೆ ಹಿಟ್ಟಿಗೆ 1 ಗ್ಲಾಸ್ ನೀರು ಹಾಕಿ ಥಿಕ್ ಮಿಕ್ಸರ್ ಮಾಡ್ಕೊಳ್ಳಿಕ್ಕಿರುತ್ತೆ. ಆ ಮಿಕ್ಸರನ್ನು ಎಣ್ಣೆಯಲ್ಲಿ ಚಿಕ್ಕ ಚಿಕ್ಕ ಬೂಂದಿ ಥರ ಹುರ್ಕೊಳ್ಳಿಕ್ಕಿರುತ್ತೆ. ಒಂದು ವೇಳೆ ನಿಮಗೆ ಚಿಕ್ಕ ಬೂಂದಿ ಬರಲಿಲ್ಲ ಅಂದರೆ ಆ ಲಮ್ಸನ್ನು ಮಿಕ್ಸರಲ್ಲಿ ಚರ್ನ್ ಮಾಡಿಕೊಂಡ್ರೆ ಚಿಕ್ಕ ಚಿಕ್ಕ ಬೂಂದಿ ರೆಡಿ ಆಗ್ತವೆ. ಆ ನಂತರ ಒಂದು ಪ್ಯಾನಲ್ಲಿ 1 ಕಪ್ ಸಕ್ಕರೆ, ಅರ್ಧ ಟೀ ಸ್ಪೂನಷ್ಟು ಫುಡ್ ಕಲರ್ ಮತ್ತು 1.5 ಕಪ್ ಅಷ್ಟು ನೀರು ಹಾಕ್ಲಿಕ್ಕಿರುತ್ತೆ. ಈ ಮೆಜರ್ಮೆಂಟ್ ಮಾತ್ರ ತುಂಬ ಕರೆಕ್ಟಾಗಿ ಇರಬೇಕು. ನೀರು ಜಾಸ್ತಿಯಾಗಿ ಸಕ್ಕರೆ ಕಮ್ಮಿ ಆದರೆ ಟೇಸ್ಟನ್ನು ಬರೋದೇ ಇಲ್ಲ. ಸೊ ಅದಕ್ಕಾಗಿ ಮೆಜರ್ಮೆಂಟ್ ಕರೆಕ್ಟ್ ಇಟ್ಕೊಳ್ಳಿ. 1 ಕಪ್ ಸಕ್ಕರೆ, 1.5 ಕಪ್ ನೀರು. ಸೊ ಈ ಪ್ರಾಸೆಸ್ ಬಂದುಬಿಟ್ಟು ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಮಾಡಲಿಕ್ಕಿರುತ್ತೆ. ಹೈ ಫ್ಲೇಮಲ್ಲಿ ಮಾಡಬೇಡಿ. ಒಂದು ವೇಳೆ ಈ ಹೈ ಫ್ಲೇಮಲ್ಲಿಟ್ಟು ಮಾಡಿ ಅಡಿ ಹತ್ತಿದ್ರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಆದ ನಂತರ ಈ ಬೂಂದಿ ಮಿಕ್ಸರನ್ನು ನಾವು ಈ ಶುಗರ್ ಸಿರಪಲ್ಲಿ ಹಾಕ್ಕೊಳ್ತಾ ಸ್ಟರ್ ಮಾಡ್ತಾನೆ ಇರಬೇಕು. ಎಲ್ಲಿ ಸಹ ನೀವು ಸ್ಟಾಪ್ ಮಾಡಬಾರ್ದು, ಯಾಕಂದರೆ ಇದು ಸಾಲಿಡ್ ಫಾರ್ಮ್ ಆಗ್ತಾ ಇರುತ್ತೆ. ಸೊ ಸ್ಟರ್ ಮಾಡ್ತಾ ಇರಬೇಕು. ಮೇನ್ಲಿ ಫ್ಲೇಮ್ ಬಂದುಬಿಟ್ಟು ಲೋ ಅಲ್ಲೇ ಇರಬೇಕು. ಸೊ ಇದು ಒಂದು ಲಿಕ್ವಿಡ್ ಫಾರ್ಮ್. ಇದು ಥಿಕ್ ಸಾಲಿಡ್ ಫಾರ್ಮ್ ಬರೋ ತನಕ ಸ್ಟರ್ ಮಾಡ್ತಾ ಇರಬೇಕು. ತಿನ್ನಲಿಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಮೋತಿಚೂರ್ ಲಡ್ಡು. ಈಗ ನೋಡಿ, ಇದು ಬಂದ್ಬಿಟ್ಟು ಸಾಲಿಡ್ ಫಾರ್ಮಲ್ಲಿ ಬರ್ತಾ ಇದೆ. ಸೊ ಇನ್ನೂ ಏನಾದರೂ ರೆಸಿಪೀಸ್ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದು ಬಂದುಬಿಟ್ಟು ಕರೆಕ್ಟ್ ಕನ್ಸಿಸ್ಟೆನ್ಸಿ ಲಡ್ಡು ಮಾಡಲಿಕ್ಕೆ. ಸೈಡಲ್ಲಿ ಒಂದು ಪ್ಲೇಟಲ್ಲಿ ತೆಕ್ಕೊಂಡು 5 ನಿಮಿಷ ನಂತರ ಅರ್ಧ ಟೀ ಸ್ಪೂನ್ ಅಷ್ಟು ತುಪ್ಪ ಹಾಕ್ಕೊಳ್ಳಿ. ಜಾಸ್ತಿ ಹಾಕಬೇಡಿ, ಯಾಕಂದರೆ ಶುಗರ್ ಸಿರಪ್ ಆಲ್ರೆಡಿ ಸಾಲಿಡಲ್ಲಿ ಇರುತ್ತೆ. ಅರ್ಧನೇ ಟೀ ಸ್ಪೂನ್ ಅಷ್ಟು ತುಪ್ಪ ಹಾಕಿ. ತುಪ್ಪ ನಂತರ ಆಪ್ಷನಲ್ ಇರುತ್ತೆ, ಕ್ಯಾಶ್ಯೂ ನಟ್ಸ್ ಆದರೂ ಹಾಕ್ಬೋದು, ಈ ವಾಟರ್ಮೆಲನ್ ಸೀಡ್ಸ್ ಆದರೂ ಹಾಕ್ಬೋದು. ಕ್ಯಾಶ್ಯೂ ನಟ್ಸ್ ಆರ್ ವಾಟರ್ಮೆಲನ್ ಸೀಡ್ಸ್ ಹಾಕಿದ ನಂತರ ಈ ಮಿಕ್ಸರನ್ನು ನಿಧಾನವಾಗಿ ಕಲಿಸ್ಕೊಂಡು ಆ ಕಲ್ತಿದ್ದ ಮಿಕ್ಸರನ್ನು ಚಿಕ್ಕ ಚಿಕ್ಕ ಲಡ್ಡು ಆಗಿ ತಯಾರು ಮಾಡಿಕೊಳ್ಳಿ. ತಿನ್ನಲಿಕ್ಕೆ ತುಂಬಾ ಟೇಸ್ಟಿಯಾಗಿರೋ ಲಡ್ಡು ರೆಡಿ ಇದೆ. ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂದಿದೆ, ಹೇಗಿದೆ ಅಂತಂದು ನನ್ನ ಕಮೆಂಟ್ ಸೆಕ್ಷನಲ್ಲಿ ಒಂದು ಸತಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಏನಾದರೂ ನಿಮಗೆ ಇನ್ನೂ ರೆಸಿಪೀಸ್ ಬೇಕಾಗಿದ್ದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮಗೆ ಇನ್ನೂ ಈ ಥರ ಒಳ್ಳೆ ರೆಸಿಪೀಸನ್ನು ನಾನು ತೋರಿಸ್ತೇನೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್, ಲಿವ್ ಲೈಫ್ ವಿತ್ ಕಲ್ಯಾಣಿ. ಥ್ಯಾಂಕ್ ಯು. ಹ್ಯಾವ್ ಎ ನೈಸ್ ಡೇ.